ಸತತ ದೂರ ದೂರ ಮೇಲೇರುವ ಅಣ್ಣ. ಏನಮ್ಮ ಏನಣ್ಣ ಇದೆಲ್ಲ, ಏನಿವತ್ತು ವಿಶೇಷ? ಇದೆಲ್ಲ ನಿಂಗೋಸ್ಕರ ಕಣಮ್ಮ. ಅಯ್ಯೋ ನನ್ನ ಯಾಕಣ್ಣ? ನೋಡಮ್ಮ ನೀನ್ ಯಾವ ಮೈನ ಇರ್ದಿಯೋ ಏನೋ, ನಿಮ್ ಅಣ್ಣ ಅನ್ಸ್ಕೊಂಡು ನಾನಿನ್ನು ಬದುಕಿದ್ದೀನಿ. ಶಾಸ್ತ್ರೋಕ್ತವಾಗಿದ್ದಾರೆಲ್ಲ ಮಾಡಿದ್ರೆ ತಾನೆ ನಾಲ್ಕ್ ಜನ ಗಂಡಿನ ಕಡೆ ಅವ್ರು ಬರೋದು. ಅಯ್ಯೋ ಬೇಕಪ್ಪ, ಇದೆಲ್ಲ ನನಗಾಗ್ಲೇ ಆಗಿದೆ, ಈಗ ಯಾಕೆ ಮಾಡ್ತೀಯೋ? ಏನಪ್ಪ ಇದು, ಏನ್ ಗತಿ ಬಂತಪ್ಪ? ನನ್ ತಂಗಿಗೆ ಶಾಸ್ತ್ರ ನಡೀತಿದೆ, ಯಾರು ಒಂದು ಹಾಡು ಹೇಳ್ರವ? ಹಾಡು ನಾನು ಹಾಡ್ತೀನಿ. ಹೌದಾ? ನಾನು ಹಾಡ್ತೀನಿ. ಹಾಡು ಹಾಡು. ಎಲ್ಲಿದ್ದೆ ಇಲ್ಲಿ ತನಕ, ಎಲ್ಲಿಂದ ಬಂದ್ಯವ್ವ, ನಿನ್ನ ಕಂಡು ನಾನ್ ಯಾಕೆ ಬರುಗಿದೆನೋ. ನಾನ್ ಸಾಲ ಮಾಡಿ ಶಾಸ್ತ್ರ ಮಾಡ್ತೀನಿ, ಯಾವ್ದಾರು ಹೊಸ್ಕೆ ಪದ ಹಾಡಯ್ಯ. ಹೊಸ್ಕೆ ಪದ ತಾನೆ, ಅದನ್ನು ಹಾಡ್ತೀನಿ. ಹಾಡು ಹಾಡು. ನೇಸರ ನೋಡು, ನೇಸರ ನೋಡು. ನಾನು ಹಾಡೋದ್ರೆ ನೀನ್ ನೋಡ್ತೀನಿ ಅಂತೀಯಲ್ಲ, ನೋಡು ನೀನ್ ಹಾಡೋದ ಬೇಡ, ನೋಡೋದ ಬೇಡ, ಮುಚ್ಕೊಂಡಿದ್ ಯಾವನ ಯಾವನು? ಸೋದ್ರ ಮಾವ ನಾನ್ ಬದುಕಿರುವಾಗ ಬದನೆಕಾಯಿ ಶಾಸ್ತ್ರ ಮಾಡೋದು? ಇದು ಬದನೆಕಾಯಿ ಶಾಸ್ತ್ರ ಅಲ್ಲ, ಮೈ ನೆರೆದಾಗ ಮಾಡೋ ಶಾಸ್ತ್ರ. ಗೊತ್ತಾಯ್ತು, ಸುಮ್ನೆ ಕೂತ್ಕೊಳ್ಳಯ್ಯ. ಜಲ್ಸಸ್ ಬೇಡ, ಸುಮ್ನೆ ನಿಂತ್ಕ. ನೋಡು ಸುಬ್ಬಲಕ್ಷ್ಮಿ, ನೀನ್ ಹುಟ್ಟಿದಾಗ್ಲೆ ನೀನೇ ನನ್ನ ಹೆಂಡತಿ ಅಂತ ದೊಡ್ಡವ್ರು ಮೊದ್ಲೇ ತೀರ್ಮಾನ ಮಾಡವ್ರೆ. ಅವತ್ ಯಾರೋ ಬುದ್ಧಿ ಇಲ್ದಿರೋ ಮುಟ್ಟಾಡ್ರು ಮಾಡಿರೋ ತೀರ್ಮಾನ ಅದು. ಇವತ್ತೇನಾಗೈತಯ್ಯ? ಇವತ್ತ ನನ್ ತಂಗಿ ಇರೋ ಅಂದಕ್ಕೆ ನೀನ್ ಏನೇ ಹಾಕಿದ್ರು ಎದಗಲ್ಲ. ಕ್ರೇನ್ ಹಾಕ್ಸ್ಬಿಡೋಣ. ನೋಡಯ್ಯ, ನಾನು ಪ್ರೀತಿಯಿಂದ ವಿಶ್ವಾಸದಿಂದ ಸೀರೆ ತಂದಿದ್ದೀನಿ, ಮರ್ಯಾದೆಯಾಗಿ ಉಟ್ಕೊಂಡ್ರೆ ಸರಿ, ಇಲ್ಲ ಅಂದ್ರೆ ಒತ್ಕೊಂಡೋಗಿ ಉಟ್ಟಿರೋ ಸೀರೆನು ಬಿಚಾಕ್ಸ್ತೀನಿ. ಯಾರು ಇಲ್ವೇ ಪಾಪ, ಅವ್ಳು ಯಾಕೆ ಸುಮ್ನೆ ಬಲವಂತ ಮಾಡ್ತೀರಾ? ಅವಳಿಗೆ ಈ ಸಂಬಂಧ ಇಷ್ಟ ಇಲ್ಲ ಅಂತ ಕಾಣಿಸ್ತದೆ. ಅವಳು ಮನಸ್ಸಿನಾಗೆ ಬೇರೆ ಯಾರು ಅವರ ಕೇಳ ನೋಡಿ. ಯಾರನ್ನಾದ್ರೂ ಇಟ್ಕೊಳ್ಳಿ, ನಿನ್ಗೆ ಯಾಕೆ? ನೀನಂತೂ ಅಲ್ಲ ಸ್ವಲ್ಪ. ಯಾಕ್ರಯ್ಯ ಸುಮ್ನೆ ಕಿತ್ತಾಡ್ತೀರಾ? ಸೀರೆ ನಾನೇ ಉಡಿಸ್ತೀನಿ. ಕಾಡು ಕುದುರೆ ಓಡಿ ಬಂದಿತ್ತ, ಸೀರೆ ಉಡಿಸ್ತೀಯ? ನಾನೊಬ್ಬ ವ್ಯಕ್ತಿನ ಉಡ್ತಾ ಇದ್ದೀನಿ ಗೊತ್ತಲ್ಲ. ಹೌದು, ಅವನ ಪ್ರಿಂಟ್ ಹೆಚ್ಚು ಕಡಿಮೆ ನಿನ್ನ ತಂಗಿ ತರಾನೇ ಇದೆ. ಈ ಕೂಬೇ ನನ್ ಮಗ ಏನಾದ್ರು ಇವಳನ್ನ ಮದುವೆ ಮಾಡ್ಕೊಂಡ್ಬಿಟ್ರೆ ನಾನು ಅವನ್ನ ಮರ್ತೇ ಬಿಡ್ತೀನಿ. ಅದಕ್ಕೆ ಇವಳನ್ನ ನಾನೇ ಮದುವೆ ಮಾಡ್ಕೊಂಡು ಈ ಮುಖ ಇಟ್ಕೊಂಡು ಆ ಮುಖನೇ ಹಿಡಿದು ಬಿಡ್ತೀನಿ. ಮಾತ್ರಕ್ಕೆ ಒಂದು ಹೆಣ್ಣು ಗಂಡಾಗೋದಿಕ್ಕೆ ಸಾಧ್ಯ ಇಲ್ಲ. ಯಾರಿಗೆ ಹೇಳ್ತಾ ಇದ್ದೀರಾ ಈ ಮಾತು? ಇನ್ಯಾರಿಗೆ? ನಿಮಗೆ. ಹೌ ಡೇರ್ ಯು ದೀಪಾ. ನೀನ್ ಹೋಗ್ ಕೆಲಸ ನೋಡು. ಸಿಂಹಾದ್ರಿ ವಂಶಕ್ಕೆ ಸಸಿಯಾಗಿ ಬಂದು ನೀನು ಒಂದು ಹೆಣ್ಣು ಅನ್ನೋದನ್ನು ಮರೆತು ಒಂದ್ ಗಂಡು ಹುಡುಗನ ಮೇಲೆ ಕೈ ಮಾಡ್ದಿಯಲ್ಲ, ನೀನು ನಾಚಿಕೆ ಆಗಕ್ಕಿಲ್ಲ ನಿನ್ಗೆ? ಯಾವ ಮಹಾ ದೊಡ್ಡ ವಂಶ, ಗಂಡಸ್ರನ್ನೆಲ್ಲ ಗುಲಾಮ್ರ ತರ ಇಟ್ಕೊಂಡಿರೋ ಕೇವಲವಾದ ವಂಶ ತಾನೇ ಇದು. ಏನಂದೆ? ಸತ್ಯ ಧರ್ಮ ನೀತಿ ಸಂಸ್ಕಾರ ಇವನ್ನೆಲ್ಲ ಉಸಿರು ಅಂದ್ಕೊಂಡ್ ಮೆರ್ದ ನರಸಿಂಹೇಗೌಡರು ಬಾಳಿದ ವಂಶ ಇದು. ಈ ವಂಶದ ಬಗ್ಗೆ ಇವತ್ತಿನವರೆಗೂ ಎಲ್ರೂ ಗೌರವವಾಗಿ ಮಾತಾಡವ್ರೆ, ಆದ್ರೆ ನೀನು ಮೊದಲು ನೀನು ಗೌರವವಾಗಿ ನಡ್ಕೊಳ್ಳೋದನ್ನ ಕಲ್ತ್ಕೋ.
ಆಮೇಲೆ ವಂಶದ ಬಗ್ಗೆ ಮಾತಾಡುವಂತೆ. ನನಗೆ ಅಡ್ವೈಸ್ ಮಾಡಕ್ಕೆ ನೀನ್ ಯಾರು? ನಮ್ಮ ಅತ್ತೆನಾ? ನೀನ್ ಹೇಗೆ ಮನೆಗೆ ದೀಪ ಹಚ್ಚಕ್ ಬಂದಿದ್ಯೋ ನಾನು ಹಾಗೆ ಬಂದಿರೋಳು. ನಿನಗೆ ಎಷ್ಟು ಸ್ವಾತಂತ್ರ್ಯ ಇದೆಯೋ ಅಷ್ಟೇ ಸ್ವಾತಂತ್ರ್ಯ ನನಗೂ ಇದೆ. ದೀಪ ಹಚ್ಚೋದು ಅಂದ್ರೆ ಏನು ಅಂತ ತಿಳ್ಕೊಂಡಿದೀಯೇ? ಎಣ್ಣೆ ಸುರಿದು ಬತ್ತಿ ಹಾಕಿ ಕಡ್ಡಿಗಿರ್ಬಿಟ್ರೆ ದೀಪ ಹಚ್ಚದಂಗಲ್ಲ. ಮೆಟ್ಟಿದ ಮನೆ ಅನ್ನೋ ದೀಪಕ್ಕೆ ಮಾನ ಅನ್ನೋ ಬತ್ತಿ ಹಾಕಿ ಮರ್ಯಾದೆ ಅನ್ನೋ ಎಣ್ಣೆ ಸುರಿದು ಗೌರವ ಅನ್ನೋ ಕಡ್ಡಿಯಿಂದ ಹಚ್ತಾರಲ್ಲ, ಅದಕ್ಕೆ ದೀಪ ಹಚ್ಚೋದು ಅಂತಾರೆ. ಹೌದೌದು, ಉದಾಹರಣೆ ತುಂಬಾ ಚೆನ್ನಾಗಿದೆ. ನಾಲ್ಕು ಕಕ್ಷಾ ಕಲಿಯೋಕ್ ಯೋಗ್ಯತೆ ಇಲ್ದಿರೋ ನೀನೆ ಇಷ್ಟು ಮಾತಾಡಿದ್ರೆ ಡಬಲ್ ಡಿಗ್ರಿ ಮಾಡ್ಕೊಂಡಿರೋ ನಾನ್ ಇನ್ ಎಷ್ಟು ಮಾತಾಡ್ಬೇಕು? ಯು ಇಲಿಟ್ರೇಟ್ ಫೂಲ್. ಎಕ್ಸ್ಕ್ಯೂಸ್ ಮೀ, ಐ ಆಮ್ ನಾಟ್ ಎನ್ ಇಲಿಟ್ರೇಟ್ ಪರ್ಸನ್. ಫಾರ್ ಯುವರ್ ಕೈಂಡ್ ಇನ್ಫಾರ್ಮೇಶನ್, ಐ ಆಮ್ ಎ ಗ್ರಾಜುಯೇಟ್ ಫ್ರಮ್ ದ ಯೂನಿವರ್ಸಿಟಿ ಆಫ್ ಮೈಸೂರ್, ಬಟ್ ಐ ಹ್ಯಾವ್ ನಾಟ್ ಫಾರ್ಗಟನ್ ಮೈ ಕಲ್ಚರ್, ಕಸ್ಟಮ್ಸ್, ಟ್ರೆಡಿಷನ್ ಅಂಡ್ ಮೈ ವ್ಯಾಲ್ಯೂಸ್. ಮೋಸ್ಟ್ ಆಫ್ ಆಲ್ ಐ ಆಮ್ ಪ್ರೌಡ್ ಟು ಸೇ ದಟ್ ಐ ಬಿಲಾಂಗ್ಸ್ ಟು ದಿಸ್ ಗ್ರೇಟ್ ಸಾಯಿಲ್. ನಾಲ್ಕು ಅಕ್ಷರ ಕಲಿಯೋದು ಪ್ರಪಂಚ ಜ್ಞಾನ ತಿಳ್ಕೊಳಕ್ ಅಷ್ಟೇ, ಮೈ ತುಂಬಾ ಸೊಕ್ಕು ತುಂಬಿಕೊಳ್ಳಕಲ್ಲ. ಓದಿರೋ ನಾಲಿಗೆಗೆ ತಾಳ್ಮೆ ಇರಬೇಕು ಅಂತ ನಿನಗೆ ತಡೆ ಇಲ್ಲದೆ ನುಲಿತಾ ಇದೆ. ಮಾತಕ್ ಮುಂಚೆ ನಾನು ಕೋಟ್ಯಾಧೀಶ್ವರನ್ ಮಗಳು, ಕೋಟ್ಯಾಧೀಶ್ವರನ್ ಮಗಳು ಅಂತ ಕೊಚ್ಕೋತಿಯಲ್ಲ, ಸತ್ತಾಗ ಮೈ ಮೇಲಿರೋ ಬಟ್ಟೆ, ಸೊಂಟದಲ್ಲಿರೋ ಉಡ್ದಾರ ಕೂಡ ಬಿಡೋದಿಲ್ಲ, ಎಲ್ಲನೂ ಕಿತ್ಕೊಂಡೇ ಹೂಳೋದು. ಈ ಸೌಭಾಗ್ಯಕ್ಕೆ ಯಾವ ಕೋಟಿ ಇದ್ದು ಏನ್ ಪ್ರಯೋಜನ? ಬದುಕಿರೋವರೆಗೂ ತಗ್ಗಿ ಬಗ್ಗಿ ನಡಿಬೇಕು. ನಾನು ಯಾರಿಗೂ ತಲೆ ತಗ್ಸಲ್ಲ. ಬೇಡ, ನೀನ್ ತಗ್ಸ್ಬೇಡ. ನಿನ್ನ ಗಂಡ ಬೇರೆಯವ್ರ ಮುಂದೆ ತಲೆ ತಗ್ಸೋ ಹಾಗೆ ಮಾಡ್ಬೇಡ. ನೀನ್ ಅವನ ಹೊಡೆದಿಯಲ್ಲ, ಅವನೇನಾದ್ರೂ ತಿರುಗಿಸಿ ನಿನ್ನ ಹೊಡೆದಿದ್ರೆ ನಿನ್ನ ಮಾನ ಮರ್ಯಾದೆ, ಕೋಟ್ಯಾಧೀಶ್ವರನ್ ಮಗಳು ಅನ್ನೋ ದುರಹಂಕಾರ ಏನಾಗಿರೋದು? ಏನಾಯ್ತು ಅದ್ಕೆ? ಮದ್ವೆ ಆಗಿ ಇಷ್ಟು ದಿವಸ ಆದ್ರೂ ಅಡಿಗೆ ಗೊತ್ತಿಲ್ಲ ಅಂತ ಹೇಳ್ತಿದ್ಲು. ಹೀಗೆ ಇದ್ರೆ ಹೇಗೆ? ಬೇಗ ಕಲ್ತ್ಕೊಂತ ಸುಮ್ನೆ ಸ್ವಲ್ಪ ತಿವ್ದೆ, ಅಷ್ಟಕ್ಕೆ ಅಳ್ತಿದ್ದಾಳೆ. ಯಾಕಪ್ಪ, ನಿನ್ ಹೆಂಡ್ತಿನ ನಾನೇನು ಅನ್ಬಾರ್ದ? ಯಾರ್ ಹಾಗಂದಿದ್ದು ಅದ್ಗೆ? ನೀವ್ ಅವಳನ್ನ ತಿವಿದಿದ್ದ ನಾನು ನೋಡ್ಲೇ ಇಲ್ಲ. ದೀಪನ್ ಒಂದ್ಸಲ ಕರೆದು ಬಿಡ್ತೀನಿ, ನನ್ನ ಮುಂದೆ ಅವಳನ್ನ ಸರಿಯಾಗಿ ತಿವಿದ್ಬಿಡಿ, ಕಣ್ ತುಂಬಾ ನೋಡ್ಬಿಡ್ತೀನಿ. ಪ್ಲೀಸ್ ಅದ್ಗೆ ದೀಪು.